ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ಫ್ರೈಡೇ ಅಂದರೆ ಶುಕ್ರವಾರ, ಸುಮಾರು 3 ಗಂಟೆ ಆಗಿರ್ಬೋದು. ಊಟ ಎಲ್ಲ ಆಯಿತು. ನಾನು ಕೆಲವು ಗ್ರಾಸರೀಸ್ ಅಂದರೆ ಸಾಮಾನು ಇರುತ್ತಲ್ಲ, ದಿನಸಿ ಸಾಮಾನು ಎಕ್ಸ್ಟ್ರಾ ತಂದಿರೋದೆಲ್ಲ ಈ ಬಕೆಟಲ್ಲಿ ಇಟ್ಟಿರ್ತೀನಿ. ಆವಾಗವಾಗ ಇದನ್ನು ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಇವೆಲ್ಲ ತೆಗೆದು ಸ್ವಲ್ಪ ದಿನವೇ ಆಗಿತ್ತು. ನೀಟ್ ಮಾಡೋಣ ಅಂತ ತೆಗಿತಾ ಇದ್ದೀನಿ. ನೋಡಿ ಬಕೆಟು ಎಷ್ಟು ಗಲೀಜಾಗಿದೆ ಅಂತ. ಎಲ್ಲ ಥಿಂಗ್ಸ್ ಎಲ್ಲ ಸ್ವಲ್ಪ ಬೀಳುತ್ತಲ್ವ, ಆವಾಗ ಸ್ವಲ್ಪ ಗಲೀಜಾದಂಗೆ ಆಗುತ್ತೆ. ಅದನ್ನು ಇವಾಗ ಕ್ಲೀನ್ ಮಾಡಿ ಮತ್ತೆ ವಾಪಸ್ ಇಡ್ತೀನಿ. ನೋಡಿ, ಇದು ಕ್ಲೀನ್ ಆಗಿರೋದು. ಈಗ ವಾಪಸ್ ಇಡ್ತಾ ಇದ್ದೀನಿ. ನಾನು ಯಾವುದೇ ಇದು ದಿನಸಿ ಆಗಲಿ ಎಕ್ಸ್ಟ್ರಾ ಮಿಕ್ಕಿರುತ್ತಲ್ಲ, ಅದಕ್ಕೆಲ್ಲ ಈ ರೀತಿಯಾಗಿ ಕ್ಲಿಪ್ ಹಾಕಿ ಇಡ್ತೀನಿ. ಇಲ್ಲ ಅಂತಂದರೆ ಇರುವೆ ಹೋಗೋದು ಅಥವಾ ಚೆಲ್ಲೋದು ಅದೆಲ್ಲ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಎಲ್ಲದಕ್ಕೂ ಕ್ಲಿಪ್ ಹಾಕಿ ಇಡ್ತೀನಿ ಮಿಕ್ಕಿರೋದಕ್ಕೆಲ್ಲ. ಈ ಥರ ಸಣ್ಣ ಪುಟ್ಟ ಕೆಲಸ ಯಾವಾಗಲೂ ಮಿಸ್ ಆಗೋಗ್ತಾ ಇರುತ್ತೆ, ಮಾಡೋದಿಲ್ಲ. ಆದ್ದರಿಂದ ಅವಾಗವಾಗ ಮಾಡ್ಕೊಳ್ಳೋದು ಮುಖ್ಯ ಆಗುತ್ತೆ. ನೀಟಾಗಿರಬೇಕು ಅಂದರೆ ಈ ಥರ ನೀಟ್ ಮಾಡ್ಕೋಬೇಕಾಗತ್ತೆ. ನಾನು ಪಾದದ ನೋವು ಇರೋದ್ರಿಂದ ಈ ಥರ ಸಾಫ್ಟ್ ಚಪ್ಪಲಿ ಹಾಕ್ಕೋತೀನಿ ಮನೆಯಲ್ಲಿ. ಮತ್ತು ಇನ್ನೊಂದು ಕಡೆ ನನ್ನ ಮಗಳು ಕೆಲಸಕ್ಕೆ ಬೇರೆ ಊರಿಗೆ ಹೋಗೋದ್ರಿಂದ ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ ಇವತ್ತು ಶನಿವಾರ ಅಷ್ಟೇ ನಾನು ತೆಗೆದಿದ್ದು. ಶನಿವಾರ ಮಾರನೇ ದಿನ ಭಾನುವಾರ ನೋಡಿ 6:30ಗೆ ಎದ್ದಿದ್ದೀನಿ. 6:30ಗೆ ಎದ್ಬಿಟ್ಟು ವಾಕ್ ಹೋಗ್ತಾಯಿದ್ದೀನಿ. ಈ ರೀತಿಯಾಗಿದೆ 6:30ಗೆ. ತುಂಬ ಬೆಳಕೆ ಇತ್ತು. ಅದು ಹೇಗೆ ಅಷ್ಟು ಬೆಳಕು ಬಂದಿದೆಯೋ ಗೊತ್ತಿಲ್ಲ. ಮತ್ತು ವಾಕಿಂದ ಬಂದಮೇಲೆ 1/4 ಗಂಟೆ ನಾನು ಎಕ್ಸಸೈಸ್ ಮಾಡ್ತೀನಿ. ಎಕ್ಸಸೈಸ್ ಮಾಡಿಬಿಟ್ಟು ಆಮೇಲೆ ಬೇರೆ ಕೆಲಸಗಳನ್ನ ನಾನು ಸ್ಟಾರ್ಟ್ ಮಾಡ್ಕೋತೀನಿ ದಿನ. ಲೈಫಲ್ಲಿ ನಮಗೆ ಅಂತಲೇ ಸ್ವಲ್ಪ ಟೈಮು ಕಾದಿರಿಸ್ಬೇಕು, ಇಲ್ಲ ಅಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಎಸ್ಪೆಷಲಿ ಎಕ್ಸಸೈಸು ನಮ್ಮ ಬಾಡಿಗೆ ತುಂಬ ಮುಖ್ಯ. ಎಲ್ಲರೂ ಒಂದು ಅರ್ಧ ಗಂಟೆ ಆದರೂ ದಿನದಲ್ಲಿ ಎಕ್ಸಸೈಸ್ ಮಾಡಲೇಬೇಕು. ಇಲ್ಲ ಅಂತಂದರೆ ನಮ್ಮ ನಮ್ಮ ಆರೋಗ್ಯಕ್ಕೆ ನಾವೇ ಟೈಮು ಇದು ಮಾಡ್ಸೋಕ್ಕಾಗಿಲ್ಲ, ಅಲಾಟ್ ಮಾಡೋಕ್ಕಾಗಿಲ್ಲ ಅಂತ ಅನಿಸುತ್ತೆ. ಮುಂದೆ ಬರ್ತಾ ನಮಗೆ ಅದ್ರ ಬಗ್ಗೆ ಬೇಜಾರು ಅನಿಸುತ್ತೆ. ಯಾಕೆ ಅಂದರೆ ನಮಗೆ ನಾವೇ ಟೈಮ್ ಸ್ಪೆಂಡ್ ಮಾಡಿಲ್ಲ ಅಲ್ವಾ ಅಂತ. ಟೈಮ್ ಯಾವಾಗಲೂ ಎಲ್ಲರಿಗೂ ಇದ್ದೇ ಇರುತ್ತೆ. ಅದನ್ನು ಸರಿಯಾಗಿ ಬಳಸ್ಕೋಬೇಕು ಅಷ್ಟೇ. ಎಲ್ಲರಿಗೂ ಇರೋದು 24 ಗಂಟೆನೇ. ಅದನ್ನು ನೀವು ಹೇಗೆ ಬಳಸ್ಕೋತೀರಾ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ವಾಕು ಎಕ್ಸಸೈಸ್ ಆದಮೇಲೆ ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ರಾತ್ರಿ ತೊಳೆದಿಟ್ಟಿರೋ ಪಾತ್ರೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಜೋಡಿಸ್ಕೊಂಡಾದ್ಮೇಲೆ ಹಾಲು ಕಾಯಿಸ್ತೀನಿ. ಸೊ ದಟ್ ಮಗಳಿಗೆ ಹಾಲು ಕೊಡೋದು ಮತ್ತು ನಾನು ಕಾಫಿ ಕುಡಿಯೋದು ಎಲ್ಲ ಮಾಡೋದಕ್ಕೆ. ಇವತ್ತು ನಾವು ಇಬ್ಬರೇ ಇರೋದ್ರಿಂದ ನಮ್ಮಿಬ್ಬರಿಗೆ ಮಾತ್ರ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ತಿಂಡಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ, ಅಕ್ಕಿ ರೊಟ್ಟಿ. ಅದಕ್ಕೆ ಕಾರ್ನ್ ಬಿಡಿಸ್ಕೋತಾ ಇದ್ದೀನಿ. ಕಾರ್ನ್ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ರೊಟ್ಟಿ. ಈ ಕಾರ್ನ ಬಿಡಿಸ್ಕೊಂಡು ನಾನು ಮಿಕ್ಸಿಗೆ ಹಾಕ್ಕೋತೀನಿ. ಸ್ವಲ್ಪ ಅರೆ ಮಿಕ್ಸಿಗೆ ಹಾಕ್ಕೋತೀನಿ. ಫುಲ್ಲು ನುಣ್ಣಗೆ ಮಾಡ್ಕೊಳ್ಳಲ್ಲ. ಅರೆ ಮಾಡಿಕೊಂಡು ಆಮೇಲೆ ರೊಟ್ಟಿಗೆ ಕಲಿಸ್ಕೊಳ್ಳೋದಕ್ಕೆ ಬಳಸ್ಕೋತೀನಿ. ಕಾರ್ನು ಸರಿಯಾಗಿ ಬಿಡ್ಸೋಕ್ಕಾಗ್ತಾಯಿಲ್ಲ. ಅದು ಸ್ವಲ್ಪ ಹೊತ್ತು ಫ್ರೀಝರಲ್ಲಿ ಅಥವಾ ಫ್ರಿಡ್ಜಲ್ಲಿ ಸ್ವಲ್ಪ ಹೊತ್ತು ಇಟ್ಟ ಮೇಲೆ ನೀಟಾಗಿ ಬರುತ್ತೆ. ಆಮೇಲೆ ಬಿಡಿಸ್ಬೇಕು. ಅದಕ್ಕೋಸ್ಕರ ಫಸ್ಟು ಸ್ವಲ್ಪ ಹೊತ್ತು ಫ್ರೀಝರಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರಿಡ್ಜಲ್ಲಿ ನಾರ್ಮಲ್ಲಾಗೇ ಇಡ್ತೀನಿ, ಫ್ರೀಝರಲ್ಲ. ಆವಾಗ ನೀಟಾಗಿ ಬರುತ್ತೆ ಇದು. ಅಷ್ಟರಲ್ಲಿ ಹಾಲು ಕೂಡ ಕಾದಿತ್ತು. ನಾನು ಕಾಫಿ ಮತ್ತು ಹಾಲು ಮಗಳಿಗೆ ಮಾಡ್ತಾಯಿದ್ದೀನಿ. ಕಾಫಿ ಕುಡಿದ್ರೇ ಒಂಥರ ಫ್ರೆಶ್ನೆಸ್ ಇರುತ್ತೆ ಮಾರ್ನಿಂಗು ನನಗೆ. ಅದು ರೂಢಿ ಅಷ್ಟೇ. ಒಬ್ಬೊಬ್ರಿಗೆ ಒಂದೊಂದು ರೂಢಿ ಇರುತ್ತಲ್ವ, ನನಗೆ ಇದು ರೂಢಿ. ಕೆಲವೊಂದು ಹ್ಯಾಬಿಟ್ಸು ಒಳ್ಳೆಯದಲ್ಲ ಅಂತ ಗೊತ್ತಿದ್ರೂ ಕೂಡ ಬಿಡೋಕ್ಕಾಗಲ್ಲ. ಅದರಲ್ಲಿ ನನಗೆ ಈ ಕಾಫಿ ಕುಡಿದೇ ಇದ್ದರೆ ನನಗೆ ಇರೋದಕ್ಕೆ ಒಂಥರ ತಲೆನೋವು ಬಂದಂಗೆ ಆಗುತ್ತೆ. ಈಗ ರೊಟ್ಟಿಗೆ ಒಂದು ಸ್ವಲ್ಪ ಸೌತೆಕಾಯಿ ಕೂಡ ತುರಿತಾ ಇದ್ದೀನಿ. ನಾವು ಇಬ್ಬರೇ ಇರೋದ್ರಿಂದ ಒಂದು ಅರ್ಧ ಭಾಗ ಸೌತೆಕಾಯಿ ತುರ್ಕೋತಾ ಇದ್ದೀನಿ. ಈ ರೀತಿಯಾಗಿ ಎಲ್ಲ ತರಕಾರಿಗಳು ಹಾಕೋದ್ರಿಂದ ನಾವು ತರಕಾರಿಗಳು ತಿಂದಂಗೂ ಆಗುತ್ತೆ. ಟೇಸ್ಟು ಕೂಡ ತುಂಬ ಜಾಸ್ತಿ ಆಗುತ್ತೆ ರೊಟ್ಟಿದು. ಮತ್ತು ಸಾಫ್ಟಾಗೂ ಕೂಡ ಬರುತ್ತೆ. ಕ್ರಿಸ್ಪಿಯಾಗಿದ್ರೂ ಒಂಥರ ಸಾಫ್ಟ್ನೆಸ್ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ರೊಟ್ಟಿ. ಅದಕ್ಕೆ ಒಂದು ಈರುಳ್ಳಿ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ ನಾನು.
ಈರುಳ್ಳಿ ನಾನು ಸಿಪ್ಪೆ ತೆಗೆದ್ಬಿಟ್ಟು ಅರ್ಧಕ್ಕೆ ಕಟ್ ಮಾಡಿಬಿಟ್ಟು ಯಾವಾಗಲೂ ನೀರಲ್ಲಿ ಹಾಕಿ ತೊಳೆದೇನೆ ನಾನು ಮಾಡೋದು. ಮತ್ತು ಮಣೆ ಕೂಡ ದಿನ ತೊಳ್ಕೊತೀನಿ ಯಾವಾಗ ಮಾಡಬೇಕಾದ್ರೂ, ಯಾಕಂದರೆ ಧೂಳು ಹೇಗಿದ್ರೂ ಬಂದಿರುತ್ತೆ. ಈಗ ತುರ್ಕೊಂಡಿರೋ ಸೌತೆಕಾಯಿಗೆ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಕಟ್ ಮಾಡಿರೋ ಈರುಳ್ಳಿ, ಕೊತ್ತಂಬರಿ ಮತ್ತು ಕಾರ್ನು ಮಿಕ್ಸ್ ಮಾಡ್ಕೊಂಡಿರ್ತೀನಲ್ಲ ಅದನ್ನು ಹಾಕಿಬಿಟ್ಟು ರೊಟ್ಟಿ ಮಾಡೋದು ಅಷ್ಟೇ. ತುಂಬ ಟೇಸ್ಟಿಯಾಗಿರುತ್ತೆ. ಕ್ಯಾರೆಟು ಮತ್ತು ಮೂಲಂಗಿ ಇಲ್ಲ, ಅದಿದ್ದರೆ ಇನ್ನೂ ಚೆನ್ನಾಗಿ ಬಂದಿರೋದು. ಸ್ವಲ್ಪ ಆಲ್ಮೋಸ್ಟ್ ರೆಡಿ ಮಾಡ್ಕೊಂಡ್ಮೇಲೆ ತಿಂಡಿಗೆ ಕಸ ಗುಡಿಸಿ ಮತ್ತು ಮನೆ ಒರೆಸ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಬಂದು ಈಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿದ್ಮೇಲೆ ಮತ್ತೆ ತಿಂಡಿ ಮಾಡೋದನ್ನು ಕಂಟಿನ್ಯೂ ಮಾಡೋಣ ಅಂತ. ಯಾಕೆ ಅಂತಂದರೆ ನಾನು ಒಂದೊಂದು ದಿನ ಒಂದೊಂದು ಥರ, ಮೊದಲು ಫಸ್ಟು ತಿಂಡಿ ಮಾಡಿಬಿಡ್ತೀನಿ. ಉಪ್ಪಿಟ್ಟು ಆ ಥರದ್ದೆಲ್ಲ ಇದ್ದರೆ, ರೊಟ್ಟಿ ಚಪಾತಿ ಆ ಥರದ್ದೆಲ್ಲ ಇದ್ದರೆ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿಬಿಟ್ಟು ಆಮೇಲೆ ತಿಂಡಿ ಮಾಡೋಕ್ಕೆ ಹೋಗ್ತೀನಿ. ಯಾಕಂದರೆ ತಣ್ಣಗಾಗೋಗುತ್ತೆ ಅಂತ ಈ ರೀತಿಯಾಗಿ ಮಾಡ್ತೀನಿ ನಾನು. ಕೆಲಸ ಮಾಡ್ತಾಯಿದ್ರೆ ಬೇಗ ಬೇಗ ಟೈಮ್ ಆಗೋಗುತ್ತೆ, ಗೊತ್ತೇ ಆಗೋಲ್ಲ. ಎಷ್ಟು ಟೈಮ್ ಇದ್ರೂ ಸಾಕಾಗೋದಿಲ್ಲ, ಟೈಮು ಹೋಗೋದು ಕೂಡ ಗೊತ್ತಾಗೋದಿಲ್ಲ. ಈಗ ಸ್ವಲ್ಪ ಫ್ರಿಜ್ ಹತ್ರ ಕ್ಲೀನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ಫ್ರಿಜ್ಜು ಈ ರೀತಿಯಾಗಿ ಡಿಫ್ರಾಸ್ಟ್ ಇರುತ್ತಲ್ವ, ಅದನ್ನು ನೀವು ರೆಗ್ಯುಲರಾಗಿ ಮಾಡ್ತಾ ಇರಬೇಕು. ಇಲ್ಲ ಅಂತಂದರೆ ಸರಿಯಾಗಿ ವರ್ಕ್ ಆಗಲ್ವಂತೆ, ಒಳಗಡೆ ಎಲ್ಲ ಐಸ್ ಗೆಡ್ಡೆ ಕಟ್ಕೊಂಡ್ಬಿಡತ್ತಿಲ್ಲ ಅಂತಂದರೆ. ಆಗಲೇ ಕಾರ್ನ್ ಇಟ್ಟು ಹೋಗಿದ್ದೆ, ಅದನ್ನು ತಗೋತಾ ಇದ್ದೀನಿ ರೊಟ್ಟಿಗೆ ಹಾಕೋದಕ್ಕೆ ಅಂತ. ಮತ್ತು ಹಿಂದ್ಗಡೆ ಫ್ರಿಜ್ ಹಿಂದ್ಗಡೆ ಡಿಫ್ರಾಸ್ಟ್ ಮಾಡಿ ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿದೆ, ಅದನ್ನು ತೆಗಿಬೇಕು. ತುಂಬ ತುಂಬ್ಕೊಂಡಿದೆ, ಅದನ್ನು ತೆಗೆದು ಕ್ಲೀನ್ ಮಾಡಿಬಿಟ್ಮೇಲೆ ಈಗ ತಿಂಡಿ ಮಾಡ್ತೀನಿ. ಈಗ ನೀರೆಲ್ಲ ಬಿಸಾಕ್ಬಿಟ್ಟು ಕ್ಲೀನ್ ಮಾಡ್ಕೊಂಬಂದಿದ್ದೀನಿ ನೋಡಿ, ಮತ್ತೆ ಫಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಇಕ್ಕಟ್ಟಿದೆ, ಅದಕ್ಕೆ ಸ್ವಲ್ಪ ಕಷ್ಟ ಫಿಕ್ಸ್ ಮಾಡೋದು. ಫಿಕ್ಸ್ ಮಾಡಿಬಿಟ್ಟು ಈಗ ತಿಂಡಿ ಮಾಡೋಕ್ಕೆ ಹೋಗ್ತೀನಿ ನೆಕ್ಸ್ಟು. ಇದೆಲ್ಲ ಕೆಲಸಗಳು ಸಣ್ಣ ಪುಟ್ಟ ಕೆಲಸ ಮರ್ತೋಗ್ಬಿಡುತ್ತೆ ಮಾಡೋಣ ಅಂತ, ಅದಕ್ಕೆ ಇವತ್ತು ಬೆಳಗ್ಗೆನೇ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಈಗ ಜೋಳ ತೆಕ್ಕೋತಾ ಇದ್ದೀನಿ. ಜೋಳ ತೆಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ ಎಲ್ಲ ಜೋಳ ತೆಕ್ಕೋತಾ ಇದ್ದೀನಿ. ಈಗ ಬೇಗ ಬೇಗ ಬರ್ತಾಯಿದೆ ನೀಟಾಗಿ. ಫ್ರಿಜ್ಜಲ್ಲಿ ಇಟ್ಟಿದ್ನಲ್ವ ಸ್ವಲ್ಪ ಹೊತ್ತು, ಅದಕ್ಕೋಸ್ಕರ. ಇಲ್ಲ ಅಂತಂದರೆ ಸರಿಯಾಗಿ ಬರ್ತಾ ಇರಲಿಲ್ಲ. ಇದು ನೋಡಿ, ಮೊದಲು ಬಿಡಿಸಿದ್ದು ನೀಟಾಗಿ ಬಂದಿಲ್ಲ, ಆದರೆ ಈ ಕಡೆ ನೋಡಿ ಮೊದಲು ಆಮೇಲೆ ಬಿಡಿಸಿದ್ದು ಎಷ್ಟು ನೀಟಾಗಿ ಬಂದಿದೆ ಅಂತ ಫ್ರಿಜ್ಜಲ್ಲಿ ಇಟ್ಮೇಲೆ. ಈಗ ರೊಟ್ಟಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೋತಾ ಇದ್ದೀನಿ, ಖಾರ ಪೌಡ್ರು, ನೀರು ಮಿಕ್ಸ್ ಮಾಡ್ಕೊಂಡು, ಮತ್ತು ಇದು ಕಾರ್ನು ರುಬ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಂಡು ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ರೊಟ್ಟಿ ಮಾಡಿ ನೋಡಿ, ಈ ರೀತಿಯಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ, ಸೂಪರ್ ರುಚಿಯಾಗಿರುತ್ತೆ. ಬಾಯ್, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.